नमस्कार जीटीवी न्यूज कन्नड के स्वागत नानु निम्म वेंकटेश मागडी पट्टणद शारदा प्रथम दर्जे कॉलेजिनल्ली तालूकु कानून सेवा समिति मागडी तालूकु आरोग्य इलाके मागडी इवरुगळ संयुक्त आश्रयदल्ली ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧ ದಿನಾಚರಣೆ ಕುರಿತು ಕಾನೂನು ಅರಿವು ಕಾರ್ಯಕ್ರಮ ನಡೆಸಲಾಯಿತು. ಮೊರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ ಕೋರೆದಡೆಯ ನ್ಯಾರಮ್ಮ ಉಮಾಮಯೀ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗೆ ನ್ಯಾರಮ್ಮ. ಇವತ್ತು ಎಲ್ಲ ಬೆಟ್ಟ ಬಿಡ್ತಾ ಇದೆ. ಪೆಟ್ಲರ್ಗಳ ಒಂದು ಹಣದ ದಾಹದಿಂದ ಯುವ ಸಮೂಹವನ್ನ ಯುವ ಜನಾಂಗವನ್ನ ಒಂದು ತಪ್ಪು ದಾರಿಗೆ ಸೆಳೆದು ಅವ್ರನ್ನ ವ್ಯಸನವನ್ನಾಗಿ ಮಾಡ್ತಾ ಇದ್ದಾರೆ. ವ್ಯಸನ ಯಾರು ಡ್ರಗ್ ಅಡಿಕ್ಟ್ ಆಗಿದ್ದಾರೆ ಅವರೆಲ್ಲ ಕಲ್ತು ಬಿಟ್ಟಿದ್ದಾರೆ. ಅವ್ರದ್ದು ಒಂದು ಕಡೆ ಸಮಸ್ಯೆ ಆದರೆ ನಮಗೆ ಬೇಸಿಕ್ ಆಗಿ ಹದಿಹರೆಯದ ವಯಸ್ಸಿನಲ್ಲಿ ಏನು ನಮ್ಮ ಒಂದು 12-18-19 ಮಕ್ಕಳಿದ್ದಾರೆ ಅವ್ರನ್ನ ನಾವು ಎಚ್ಚರಿಕೆಯಿಂದ ಗಮನಿಸಿ ಅವರಿಗೆ ಅರಿವನ್ನ ಮೂಡಿಸಿ ಅವರು ಆ ಒಂದು ದಾರಿಗೆ ಹೋಗದಂತೆ ಮಾಡೋದು ಮುಖ್ಯ ಉದ್ದೇಶ. ವ್ಯಸನಿಗಳಾಗಿ ಮುಖ್ಯವಾಗಿ ಮಾನಸಿಕ ಕಾರಣ ಇರ್ಬೋದು, ದೈಹಿಕ ಕಾರಣ ಇರ್ಬೋದು, ಕುಟುಂಬದ ಸಮಸ್ಯೆ ಇರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು. ಈಗ ಕೊರೋನಾ ಟೈಮಲ್ಲಿ ನಾವು ಸಾಕಷ್ಟು ನೋಡಿದ್ದೀವಿ. ಲಾಕ್ಡೌನ್ ಆಯಿತು, ಆರ್ಥಿಕ ಪರಿಸ್ಥಿತಿ ಆಯಿತು, ಸ್ವತಂತ್ರ ಇಲ್ಲದಾಗಾಯಿತು, ಓಡಾಡಂಗಿಲ್ಲ, ಮನೇಲಿ ಕೂಡ ಹಾಕಿದ್ರು. ಎಷ್ಟೋ ಜನ ಅವರ ಮಾನಸಿಕ ಆರೋಗ್ಯಕ್ಕೆ 2-3% ರೈಸಿಂಗ್ ಆಯಿತು. ಮಾನಸಿಕ ಆರೋಗ್ಯಕ್ಕೆ ಇರಲಿಲ್ಲ, ಇದರ ಒತ್ತಡಕ್ಕೆ ಒಳಗಾಗಿ ನಾವು ಪ್ರತಿನಿತ್ಯನೂ ಸಹ ಏನಾಯ್ತದೆ ಅಂದರೆ ಇವತ್ತು ನಾವು ಮನೆಯಲ್ಲಿ ಇರೋವಂಥ ಒಂದು 5 ವರ್ಷದ ಮಗುವಿಂದ ಹಿಡಿದು 80 ವರ್ಷದವರೆಗೂ ಇದೆಲ್ಲ ಡಿಪ್ರೆಷನ್ ಒತ್ತಡದೆಲ್ಲ ಕೆಲಸ ಮಾಡ್ತಾ ಇರ್ತೀವಿ. ಪ್ಲಸ್ ಈಗ ಕಾಲೇಜ್ ಬರಬೇಕಾದ್ರೆ ನೀವು ಡ್ರೆಸ್ಸಲ್ಲೇ ಇರ್ತೀರ, ಸುಮಾರು ಮಕ್ಕಳಿಲ್ಲ 10-12 ಮಕ್ಕಳು ಮಾನಸಿಕ ಒಂದು ಸೀಮಿತಕ್ಕೆ ಒಳಗಾಗಿರ್ತಾರೆ, ಪ್ರಾರಂಭ ಅಂತ ಇರ್ತಾರೆ. ಯಾಕೆ ನಾವು ಡ್ರೆಸ್ ಇರ್ತದೆ, ಇವತ್ತು ಬೆಳಿಗ್ಗೆ ಕಾಲೇಜ್ಗೆ ಹೋಗಬೇಕು, ನಾನು ಹೋಮ್ವರ್ಕ್ ಮಾಡಿಲ್ಲ, ಇವತ್ತು ಟೀಚರ್ ಏನಂತಾರೋ, ಇಲ್ಲ ಮನೇಲಿ ಈ ಥರ ಪ್ರಾಬ್ಲಮ್ ಆಯಿತು, ನಾನು ಫೀಸ್ ಕಟ್ಟಬೇಕು, ಎಲ್ಲ ಸಮಸ್ಯೆಗಳಿರ್ತವೆ. ಇದನ್ನೆಲ್ಲ ಹೋಗ್ಲಾಡಿಸೋ ದೃಷ್ಟಿಯಿಂದ ಈ ಒಂದು ಮಾನಸಿಕ ಆರೋಗ್ಯ ಸದೃಢರಾಗಿರಬೇಕು. ಕರುನಾಡ ದೀಪ ಸಿರಿನುಡಿಯ ದೀಪ ಒಲವೆತ್ತಿ ತೋರುವ ದೀಪ ಹಚ್ಚೇವು ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರುಣ ಕಾನೂನು ಎರಡು ರೀತಿ ಇದೆ, ಒಂದು ನರೋಟಿಕ್ ಡ್ರಗ್ಸ್ ಆಕ್ಟ್ ಅಂತ, ಆಮೇಲೆ ಡ್ರಗ್ಸ್ ಆ್ಯಂಡ್ ಕಾಸ್ಮೆಟಿಕ್ಸ್ ಆಕ್ಟ್. ನೀವು ತಿಳ್ಕೊಂಡಿರ್ಬೋದು ಈ ಡ್ರಗ್ಸು ಬರೀ ಗಾಂಜಾ ಮಾರಾಟ ಮಾಡೋರಿಗೆ ಬೆಳೆಯೋರಿಗೆ ಅಷ್ಟೇ ಶಿಕ್ಷೆ ಕೊಡುತ್ತೆ ಕಾನೂನು ಅಂತ, ಅದು ತಪ್ಪು. ಈವನ್ ಕನ್ಸ್ಯೂಮ್ ಮಾಡೋರಿಗೂ ಅದು ಶಿಕ್ಷೆ ಇದೆ. ಅದು ನೀವು ಎಷ್ಟು ಪ್ರಮಾಣದಲ್ಲಿ ಕನ್ಸ್ಯೂಮ್ ಮಾಡ್ತೀರಿ ಅನ್ನೋದಕ್ಕೆ ಏನಿದೆ ಇಲ್ಲ. ನೀವು ಕನ್ಸ್ಯೂಮ್ ಮಾಡಿದ್ರೂ ಸೇವನೆ ಮಾಡಿದರೂ ನಿಮಗೆ 2 ವರ್ಷದ ಅವಧಿವರೆಗೂ ಶಿಕ್ಷೆ ಕೊಡುವಂಥ ಕಾನೂನಿದೆ. ಸೊ ಹಾಗಾಗಿ ಈ ಒಂದು 2 ಇಯರ್ಸ್ ಬ್ಯಾಕ್ ನೋಡಿರ್ಬೋದು ನೀವೆಲ್ಲ ಮೀಡಿಯಾದಲ್ಲಿ ಏನೇನು ಆಗಿದೆ ಕರ್ನಾಟಕದಲ್ಲಿ, ಯಾರ್ಯಾರು ಸಿಕ್ಕಿದ್ರು, ಅವ್ರದ್ದು ಏನೇನು ಶಾಂಪೂನೆಲ್ಲ ತೊಗೊಂಡ್ರು ಪ್ರೂವ್ ಮಾಡಲಿಕ್ಕೆ ಅಂತ. ಸೊ ಹಾಗಾಗಿ
ನಾವು ಈ ಲಾಸ್ಟ್ 31ನೇ ತಾರೀಕು ತಂಬಾಕು ಇದ್ರ ದಿನ ನಿರ್ಮೂಲ ದಿನಾನು ಮಾಡಿದ್ವಿ. ನಾವು ಏಕೆ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊತಿದ್ದೀವಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ 25 ಇಯರ್ಸ್ ಒಳಗಿನ ಹುಡುಗರು ವಿದ್ಯಾರ್ಥಿಗಳು ಹೆಚ್ಚಿ ಗಾಂಜಾ ಸೇವನೆ ಮಾಡ್ತಿದ್ದಾರೆ. ಅದರಲ್ಲಿ ನಾನು ಕಲಬುರಗಿಯಲ್ಲಿ ಇದ್ದಾಗ 50 ಕೇಸಸ್ ಓನ್ಲಿ ಸ್ಟೂಡೆಂಟ್ ಇನ್ನು ಡಿಗ್ರಿ ಕಂಪ್ಲೀಟ್ ಆಗಿಲ್ಲ ಅರೌಂಡ್ 23. ಈ ಇತ್ತೀಚಿನ ದಿನಗಳಲ್ಲಿ ಅವ್ರು ಜಾಸ್ತಿ ಆಗಿದೆ ಗಾಂಜಾ ಸೇವನೆ. ಹಾಗೆ ಅದು ಮಾರಾಟ ಮಾಡ್ತಿರೋದು ಬೇರೆ ಯಾರ 40 ಏಜು 50 ಏಜು ವ್ಯಕ್ತಿಗಳಲ್ಲ, ಅರೌಂಡ್ 25 ಇಯರ್ಸ್ ಇರಲಿರೋ ವಿದ್ಯಾರ್ಥಿಗಳೇ. ಏನಕ್ಕೆ ತಮ್ಮ ದುಶ್ಚಟಗಳನ್ನು ಸದರಿ ಹಣದಿಂದ ಬಂದಂಥ ಹಣದಿಂದ ಎಂಜಾಯ್ ಮಾಡಲಿಕ್ಕೆ, ಬೇರೆ ಏನು ಫ್ಯಾಮಿಲಿ ಸಹ ಇದು ಮಾಡಲಿಕ್ಕಲ್ಲ, ಕುಟುಂಬ ನಿರ್ವಹಣೆಗಲ್ಲ, ಏನೂ ಇಲ್ಲ. ಬೈಕ್ ಹಾಕ್ಕೊಂಡು ತಿರುಗೋದು, ಮಾಲ್ಗಳಿಗೆ ಹೋಗೋದು, ಅದ್ದ ಬಂದಂಥ ಹಣನ ಅದಕ್ಕೋಸ್ಕರ ದುರುಪಯೋಗ ಪಡ್ಕೊತಿದ್ದಾರೆ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ನಾವು ನಾಲ್ಕು ಮಾತಾಡ್ತಾ ಇದ್ದೀವಿ ಅಂದರೆ ಸಾಮಾಜಿಕವಾಗಿ ಎಲ್ಲರಿಗೂ ಅನುಕೂಲ ಆಗಲಿ, ಇದರಿಂದ ಏನೋ ಒಂದು ಸಂದೇಶ ಹೋಗಿ ಇದು ಡ್ರಗ್ ಮಾಫಿಯಾದಿಂದ ಕಂಟ್ರೋಲ್ ಆಗಿ ನಮ್ಮ ಆರೋಗ್ಯವನ್ನು ಒಂದು ಉತ್ತಮಪಡಿಸ್ಕೋಬೇಕು ಅನ್ನೋ ಒಂದು ರೀತಿಯಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈಗ ಡ್ರಗ್ ಅಂತ ಅಂದರೆ ನಮ್ಮ ಇವತ್ತೊಂದು ದಿವಸದಲ್ಲಿ ಮಾದಕ ವಸ್ತುಗಳ ಸೇವನೆ, ಇದರಿಂದ ಏನಂತ ಅಂತಂದರೆ ನಾವು ಆರ್ಥಿಕವಾಗಿ ಸಾಮಾಜಿಕವಾಗಿ ಅಷ್ಟೇ ಅಲ್ಲದೆ ಅವರವರ ಆರೋಗ್ಯನೂ ಸಹ ಹದಗೆಡ್ತದೆ. ಯಾವಾಗ ಅವರವ್ರ ಆರೋಗ್ಯ ಹದಗೆಡ್ತದೋ ಅದಕ್ಕೆ ಡಿಪೆಂಡ್ ಆಗಿರೋರು ಅವರು ನೋಡ್ಕೋಬೇಕಾಯ್ತದೆ. ಅಲ್ಲಿಂದ ಅವ್ರ ಆರೋಗ್ಯನೂ ಕೆಡ್ತದೆ, ಸಮಾಜದಲ್ಲಿ ಒಂದು ಕೆಟ್ಟ ಹೆಸರು ಬರ್ತದೆ, ಮತ್ತು ಫೈನಾನ್ಷಿಯಲಿ ವೀಕ್ ಆಗ್ತದೆ, ಇವೆಲ್ಲ ಸಮಸ್ಯೆ ಆಗ್ತದೆ. ಸೊ ಇವೆಲ್ಲ ಸಮಸ್ಯೆಯಿಂದ ತಪ್ಪಿಸ್ಕೋಬೇಕು ಅಂತಂದರೆ ನಾವು ಮಾದಕ ವಸ್ತುಗಳನ್ನು ನಿಷೇಧಿತ ವಸ್ತುಗಳನ್ನು ಸೇವನೆ ಮಾಡೋದ ಬಿಡಬೇಕು. ಇಲ್ಲಿ ಎರಡು ಥರ ಬರ್ತದೆ, ಒಂದು ಲೀಗಲ್ಲಾಗಿ ಇರ್ತಕ್ಕಂಥ ಮಾದಕ ವಸ್ತುಗಳು ಯಾವುದು, ತಂಬಾಕು, ಸಿಗರೇಟು, ಮತ್ತು ನಮ್ಮ ಕುಡಿತಕ್ಕಂಥ ಮದ್ಯಪಾನ, ಅದು ಲೀಗಲಾಗಿ ಕೊಟ್ಟವ್ರು ಅದು ಮಾದಕ ವಸ್ತುನೆ. ಮತ್ತು ಇಲ್ಲೀಗಲಾಗಿ ಇರ್ತಕ್ಕಂಥದ್ದು ಕೊಕೈನು, ಗಾಂಜಾ, ಇನ್ನು ಸುಮಾರಿದೆ, ಸುಮಾರು 100+ ಸೊ ಇವೆಲ್ಲ ಇಲ್ಲೀಗಲಾಗಿ ಬರ್ತಕ್ಕಂಥದ್ದು. ಸೊ ಎರಡೂ ಅದು ಮಾದಕ ವಸ್ತುಗಳನ್ನೇ, ಅದು ಅಲ್ಲಿ ಯಾವುದೇ ಲೀಗಲ್ ಇರಲಿ ಇಲ್ಲಿಗಲ್ ಇರಲಿ ಅವನ್ನ ಸೇವನೆ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ದುಷ್ಪರಿಣಾಮ ಉಂಟಾಗ್ತದೆ. ಏನಾಗ್ತದೆ ಅಂತ ಅಂದರೆ ಮೇಯ್ನಾಗಿ ಡಿಪೆಂಡೆನ್ಸಿ ಆಗ್ತದೆ. ಅದು ಉಪಯೋಗಿಸ್ತಾ ಉಪಯೋಗಿಸ್ತಾ ಅದು ಉಪಯೋಗಿಸ್ಲಿಲ್ಲ ಅಂತ ಅಂದರೆ ಅವರು ಇರೋಕ್ಕೆ ಆಗಲ್ಲ, ಏನೋ ಒಂದು ಕಾತರ ಕಾಯ್ತಿರ್ತದೆ. ತಗೋಬೇಕು, ಊಟ ಮಾಡಬೇಕು, ಊಟ ಮಾಡಬೇಕು, ಹೆಂಗೆ ನಾವು ಹೊಟ್ಟೆ ಹೆಸರು ಊಟ ಮಾಡಬೇಕು ಅಂತ ನಮಗೆ ಫೀಲಿಂಗ್ ಬರ್ತದೆ, ಆ ಥರ ಫೀಲಿಂಗ್ ಬರ್ತದೆ, ಆ ಥರ ಕ್ರೇವ್ ಅಂತ ಕರಿತೀವಿ, ಅದನ್ನು ಕರಿತೀವಿ, ಫೀಲಿಂಗ್ ಬರ್ತದೆ, ಅದನ್ನು ಉತ್ಪತ್ತಿ ಮಾಡ್ತದೆ. ಅದು ಉತ್ಪತ್ತಿ ಮಾಡೋದು ತಗೊಂಡು ಆದ್ಮೇಲೆ ನೀವು ನಾರ್ಮಲೈಸ್ ಆಯ್ತೀರಿ. ಸೊ ಅದಕ್ಕೆ ಡಿಪೆಂಡೆನ್ಸ್ ಅಂತ ಕರೆದ ಅಂದರೆ ಆ ಡ್ರಗ್ಗೆ ಆ ಮಾದಕ ವಸ್ತುಗೆ ಡಿಪೆಂಡೆನ್ಸ್ ಆಗದೆ ಅಂತ ತಿಳ್ಕೋಬೇಕು. ಅಂತಂದರೆ ಫಸ್ಟ್ ನಮ್ಮ ಬ್ರೈನ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಸ್ವಲ್ಪ ನಾವು ತಿಳ್ಕೋಬೇಕಾಗುತ್ತೆ. ಬ್ರೈನ್ ಯಾವಾಗಲೂ ಸಹ ಶಾರ್ಟ್ಕಟ್ ಹುಡುಕ್ತಾ ಹೋಗುತ್ತೆ. ಸೊ ಮುಂಚೆ ಏನಾಗ್ತಾ ಇತ್ತು, ನಮಗೆ ಡಿಕ್ಷನರಿ ನೋಡ್ತಾ ಇದ್ವಿ, ಮತ್ತೊಂದೆಲ್ಲ ಇದು ಮಾಡ್ತಾ ಇದ್ವಿ. ಬಟ್ ಆದರೆ ಇವತ್ತಿಗೆ ಜೀವನ ಹೇಗಾಗಿದೆ, ನಮಗೇನೇ ಇನ್ಫಾರ್ಮೇಷನ್ ಬೇಕು ಅಂದರೆ ನಾವೇನು ನೋಡ್ತೀವಿ, ಗೂಗಲ್ನ ಅಲ್ವಾ. ಸೊ ಇವತ್ತಿಗೆ ಗೂಗಲ್ ಏನಾಗಿದೆ ಅಂತ ಹೇಳಿದ್ರೆ, ಬಟ್ ಆದರೆ ಗೂಗಲ್ಗಿಂತ ಈಗ ನೆಕ್ಸ್ಟ್ ಲೆವೆಲ್ ಆಫ್ ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ, ಅದು ಬಂದುಬಿಟ್ಟು ChatGPT ಅಂತೇಳಿ. ಸೊ ಹಾಗಾಗಿ ಬ್ರೈನ್ ಯಾವಾಗಲೂ ಶಾರ್ಟ್ಕಟ್ಸ್ ನೋಡ್ತಾ ಹೋಗುತ್ತೆ. ಸೊ ಬ್ರೈನಿಗೆ ಶಾರ್ಟ್ಕಟ್ಟು ಬರೇ ನಮ್ಮದು ಒಳ್ಳೆಯದಕ್ಕೆ ಮಾತ್ರ ಅಲ್ಲ, ಬೇರೆ ಥರ ನಮಗೆ ಆಗುವಂಥ ಒಂದು ಖುಷಿ ಇರ್ಬೋದು ಅಥವಾ ನಮ್ಮ ಅನುಭವ ಇರ್ಬೋದು, ಎಲ್ಲದು ಬೇಗನೆ ಬೇಕು. ಯಾವುದು ಸಹ ಕಷ್ಟಪಟ್ಟು ನಿರಂತರವಾಗಿ ಅದಕ್ಕೆ ಸಾಧಿಸಿ ಮಾಡೋದಕ್ಕಿಂತ ಇದಾಗಿ ಹೇಗೆ ಅದನ್ನು ಹೊಂದಿಸ್ಕೊಳ್ಳೋಣ ಅನ್ನೋ ಒಂದು ಥರದಲ್ಲಿ ಶಾರ್ಟ್ಕಟ್ನ ನಮ್ಮ ಬ್ರೈನ್ ಹುಡುಕ್ತಾ ಹೋಗುತ್ತೆ. ಈ ಶಾರ್ಟ್ಕಟ್ ಹುಡುಕೋದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಈ ಒಂದು ಈ ರೀತಿ ಮಾದಕ ವಸ್ತುಗಳು ಅಂತ ಮಾದಕ ವಸ್ತುಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ, ಆಗಲೇ ಸರ್ಗಳು ಹೇಳ್ತಾ ಇದ್ರು ಕೆಲವೊಂದು ಮಾದಕ ವಸ್ತುಗಳನ್ನ ಅದು ಲೀಗಲಿ ಇದು ಮಾಡಿದ್ದಾರೆ. ಯಾವ ರೀತಿ ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು, ಈ ಥರದಾಗಿ ಸ್ಮೋಕಿಂಗು ಡ್ರಿಂಕ್ಸ್ನ ಬಿಟ್ಬಿಡೋಣ. ಓಕೆ, ನಾವು ಪ್ರತಿನಿತ್ಯ ನಾವು ಯಾವುದೇ ಒಂದು ಪರ್ಟಿಕ್ಯುಲರ್ ಅಂಶನ ನಾವು ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ ನಮ್ಮ ಬ್ರೈನ್ ಅದಕ್ಕೆ ಒಂದು ರೀತಿ ಅಡ್ಜಸ್ಟ್ ಆಗುತ್ತೆ. ಯಾವುದು ಬೇಡ, ನೀವು ಪ್ರತಿನಿತ್ಯ ಒಂದು 11 ಗಂಟೆಗೋ ಅಥವಾ 4 ಗಂಟೆಗೋ 5 ಗಂಟೆಗೋ ಕಾಫಿನೋ ಟೀ ಕುಡಿ ಅಭ್ಯಾಸ ಇತ್ತು ಅಂದರೆ, ನೀವು ಆ ಟೈಮಲ್ಲಿ ಅದನ್ನು ಕುಡಿಲಿಲ್ಲ ಅಂತಂದ್ರೆ ಏನೋ ಒಂಥರ ಕಿರಿಕಿರಿ ಆಗೋದು, ಸಿಡಿ ಸಿಡಿ ಆಗೋದು,
ಏನೋ ಒಂಥರ ತಲೆನೋವು ಬಂದಂಗೆ ಆಗುತ್ತೆ, ಅದು ಕಾಫಿ ಟೀಗೆ. ಅಂಥದ್ದು ಒಂದು ಮಾದಕ ವಸ್ತುನ ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಬ್ರೈನು ಅದು ಅಭ್ಯಾಸದಿಂದ ನಿಧಾನಕ್ಕೆ ಒಂದು ರೀತಿ ಡಿಪೆಂಡೆನ್ಸ್ ಅದಿಲ್ಲದೆ ನಾವು ಜೀವನ ಆಗೋದಿಲ್ಲ ಏನೋ ಅನ್ನೋ ಥರದಲ್ಲಿ ಬ್ರೈನ್ ಅದಕ್ಕೆ ಯಾವಾಗಲೂ ತಪ್ಪಿಸ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಯಾವಾಗ ಬ್ರೈನ್ ಅದು ತಪ್ಪಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತಲ್ಲ, ಸೊ ಹಾಗಾಗಿ ನಾವು ಅದನ್ನು ಕಂಟಿನ್ಯೂಸ್ ಸಪ್ಲೈ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕಂಟಿನ್ಯೂಸ್ ಸಪ್ಲೈ ಫಸ್ಟು ಅವ್ರು ಕೊಟ್ಟರು ಇವ್ರು ಕೊಟ್ಟರು ಆಗುತ್ತೆ, ಆಮೇಲೆ ಅದನ್ನು ಹಂಚ್ಕೊಳ್ಳಿಕ್ಕೆ ಆಗಲಿದ್ದಾಗ ಇನ್ನೊಂದು ನಾವು ಬೇರೆ ಬೇರೆ ಒಂಥರ ಏನಂತೆ ಕೆಟ್ಟ ಮಾರ್ಗಗಳನ್ನ ನಾವು ಇಳಿಬೇಕಾಗುತ್ತೆ ಬರುತ್ತೆ. ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ ಜಿ ಟಿವಿ ನ್ಯೂಸ್ ಕನ್ನಡವನ್ನು. ವಂದನೆಗಳು.